ಒಂದು ಬಹಳ ದಿನಗಳಿಂದ ನಾನು ಓದ್ತಾ ಇದ್ದಂತಹ ಒಂದು ವಿಚಾರಗಳವೆಲ್ಲನೂ ಈ ಆರೋಗ್ಯದ ಏರುಪೇರುಂಟಾಗಿ ಬ್ರೈನ್ ಸ್ಟ್ರೋಕ್ ಆದ ಮೇಲೆ ಕಳೆದು ಹೋಗಿದ್ದ ನನ್ನ ನೆನಪಿನ ಶಕ್ತಿ ಮರಳಿ ಬಂದದ್ದು ಒಂದು ಪವಾಡ ಅಂತಲೇ ಹೇಳಬೇಕು. ಅವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಪವಾಡ ಅಂತಲೇ ನಾನು ಹೇಳಬೇಕಾಗತ್ತೆ. ಅದು ಆ ಬಂದಾದ ಮೇಲೆ ನನ್ನ ನೆನಪಿನ ಶಕ್ತಿ ಮಾಮೂಲಿ ಲೆವೆಲ್ಗೆ ಬಂದಿದೆ ಅಂತ ಅಂದುಕೊಂಡ್ರು ಕೂಡ ವಯಸ್ಸಿನ ಕಾರಣದಿಂದಾಗಿಯೋ ಏನೋ ಒಂದು ಕೆಲವು ಸಂಗತಿಗಳು ಮರ್ತು ಹೋಗುತ್ತೆ, ಮಾಮೂಲಿ ನಮ್ಮಂತವರಿಗೆ ಮರ್ತು ಹೋಗುತ್ತೆ ಹಾಗಾಗಿ ಒಂದು ಸಂದರ್ಭದಲ್ಲಿ ಅಮೆರಿಕ ಮುಂದೆ ಒಂದು ಸಣ್ಣ ಗುಬ್ಬಚ್ಚಿಯಂತಹ ದೇಶ, ಅದು ಆ ದೇಶದ ಹೆಸರು ನೆನಪಾಗ್ತಿಲ್ಲ, ಆ ದೇಶದ ಜನ ಅಮೆರಿಕ ಕಂಡ್ರೆ ಆಗಲ್ಲ ಅವರಿಗೆ, ಅವರು ಅಮೆರಿಕಾದ ಮೇಲೆ ತೊಡೆ ತಟ್ಟಿದ್ರು, ಯುದ್ಧ ಸಾರಿದ್ರು. ಆ ಸಂದರ್ಭದಲ್ಲಿ ಏನಿವರು ಇಷ್ಟು ನಾವು ಸೀನಿದ್ರೆ ಎಗರೋಗ ಅಂತ ದೇಶ ನಮ್ಮ ಮೇಲೆ ಹಿಂಗ್ ಮಾಡ್ತಾರಲ್ಲ ಅಂತೇಳಿ ಅವ್ರು ಏನ್ ಮಾಡಿದ್ರು, ಈ ದೇಶನೇ ಹುಟ್ಟಡಗಿಸ್ಬಿಡ್ಬೇಕು ಅಂತೇಳಿ ಆ ದೇಶದ ಮೇಲೆ ದಾಳಿ ಮಾಡಿದ್ರು. ಆ ದಾಳಿ ಮಾಡಿದ ಸಂದರ್ಭದಲ್ಲಿ ದಾಳಿ ಮಾಡಕ್ ಬರ್ತಿದ್ದ ವಿಮಾನಗಳನ್ನ ಕಾಡಿನ ಮಧ್ಯೆ ಅವಿತುಕೊಂಡು ಕಾಡಿನೊಳಗಿನಿಂದ ವಿಮಾನಗಳನ್ನ ಟಾರ್ಗೆಟ್ ಮಾಡಿ ಹೊಡೆದುಡಿಸ್ತಾ ಇದ್ರು. ಅಮೆರಿಕದ ವಿಮಾನಗಳ ಒಂದು ಜಂಗಾಬಲವೇ ಉಡುಗಿ ಹೋಯ್ತು. ಏನಪ್ಪ ಹೋದ ವಿಮಾನ ಒಂದು ವಾಪಸ್ ಬರಲ್ಲ, ಹಂಗುಡಿತಾ ಇದಾರಲ್ಲ ಇವರು ಅಂತೇಳಿ ಇವ್ರು ನೋಡಿ ಏನ ಅಂತಂದ್ರೆ ಕಾಡಲ್ಲಿ ಕುತ್ಕೊಂಡು ಹೊಡಿತಾರೆ. ಅದನ್ನ ಅವ್ರಿಗೆ ಪತ್ತೆ ಮಾಡ್ಕೊಳಕ್ ಆಗ್ಲಿಲ್ಲ. ಮನೆಗೆ ಎಂತಹ ಕೆಲಸ ಮಾಡಿದ್ರು ಅಂತಂದ್ರೆ ಅಮೆರಿಕ ದೇಶದಲ್ಲಿ ಇದ್ದಂತಹ ಒಂದು ಅತ್ಯಂತ ಕೆಟ್ಟ ರಾಸಾಯನಿಕ ಏಜೆಂಟ್ ಅರೇಂಜ್ ಅಂತಕ್ಕಂತ ಒಂದು ರಾಸಾಯನಿಕವನ್ನ ತಗೊಂಡ್ ಬಂದು ಹೆಲಿಕಾಪ್ಟರ್ಗಳಲ್ಲಿ ತಗೊಂಡ್ಬಂದು ಆ ಕಾಡಿನ ದೇಶದ ಕಾಡಿನ ಮೇಲೆ ಸಿಂಪರಣೆ ಮಾಡಿಬಿಟ್ರು. ಸಿಂಪರಣೆ ಮಾಡಿದಾಗ ಇಡೀ ದಟ್ಟವಾದ ಅರಣ್ಯ ಒಳಗಡೆ ಅವತರೆ ಯಾರೂ ಕಾಣದೇ ಇರತಕ್ಕಂತ ಅರಣ್ಯದ ಇದರಲ್ಲಿ ಬೆಳೆದಿದ್ದ ಮರಗಳಲ್ಲಿ ಇದ್ದಂತ ಎಲೆಗಳೆಲ್ಲ ಉದುರು ಉದುರೋಗ್ಬಿಟ್ಟು ಉದುರಿ ಹೋದಾಗ ಸ್ಕೆಲಿಟನ್ ಆಗೋಯ್ತು. ಇಡೀ ಅರಣ್ಯ ಪ್ರದೇಶ ಅಸ್ಥಿ ಪಂಜರ ತರ ಆಗೋಯ್ತು. ಆವಾಗ ಯಾರ್ಯಾರು ಎಲ್ಲೆಲ್ಲಿ ಓಡಾಡ್ತಿದ್ದಾರೆ ಅಂತ ಗಮನಿಸಿ ಅವರು ಆ ಕಿರಿಲ್ಲಾವಾರ ರೀತಿಯಲ್ಲಿ ಯುದ್ಧ ಮಾಡ್ತಿದ್ದಂತಹ ಆ ದೇಶದ ಜನವನ್ನ ನಿರ್ನಾಮ ಮಾಡಾಕ್ಬಿಟ್ರು ಅಮೆರಿಕನ್ಸ್. ಆ ನಿರ್ನಾಮ ಮಾಡೋದಕ್ಕೆ ಆ ಸೈನಿಕರನ್ನ ಪತ್ತೆ ಹಚ್ಕೊಳಕ್ಕೆ ಅಮೆರಿಕನ್ಸ್ಗೆ ಸಹಾಯ ಮಾಡಿದ ಕೆಮಿಕಲ್ ಏಜೆಂಟ್ ಅರೇಂಜ್ ಅಂತಕ್ಕಂತ ಒಂದು ಕೆಮಿಕಲ್. ಅದಾದ ಮೇಲೆ ಈಗೇನ್ ಮಾಡಿದ್ರು, ಆ ಎಲೆಗಳನ್ನೇ ಉದುರೋಗ ಅಂತ ಪವರ್ ಇರತಕ್ಕಂತ ಕೆಮಿಕಲ್ ಅನ್ನ ಅಮೆರಿಕದ ಕಂಪನಿಗಳು ಇವತ್ತು ಬೆಳೆ ಬೆಳೆಯುವಂತಹ ಜಾಗದಲ್ಲಿ ಕಳೆ ಬಾರದ ಹಾಗೆ, ಕಳೆ ಅನ್ನೋದು ಉಟ್ಲೇಬಾರದು ಆ ತರದ ಇದಕ್ಕಾಗಿ ಏನ್ ಮಾಡಿದ್ರು, ಬೆಳೆಗಳ ಮಧ್ಯೆ ಕಳೆ ಬಾರದ ಹಾಗೆ ಆ ಏಜೆಂಟ್ ಅರೇಂಜ್ ಅಂತಕ್ಕಂತ ಕೆಮಿಕಲ್ ಅನ್ನ ಸೇರಿಸಿ ಬೆಳೆ ಬೆಳೆಯೋದಕ್ಕೆ ಶುರು ಮಾಡಿದ್ರು. ಕ್ರಮೇಣ ಆ ಬೆಳೆಗೆ ಕಳೆ ಹಾಳಾಗ್ಲಿ ಅಂತ ಇವರು ಸಿಂಪರಣೆ ಮಾಡಿದ ಕೆಮಿಕಲ್ ನಿಂದ ಬೆಳೆಯು ಯಾವಾಗ ಹಾಳಾಗ ಹೋಗೋದಕ್ಕೆ ಶುರುವಾಗೋಯ್ತು ಅವಾಗ ವಿಚಲಿತರಾದರು ಅಮೆರಿಕನ್ಸು. ಅವ್ರೇನ್ ಮಾಡಿದ್ರು ಅಂತ ಹೇಳಿದ್ರೆ, ಈ ಏಜೆಂಟ್ ಅರೇಂಜ್ ಅಂತಕ್ಕಂತ ಈ ಕೆಮಿಕಲ್ ಅನ್ನ ಸಿಂಪರಣೆ ಮಾಡೋದು ಬೇಡ, ಈ ಕೆಮಿಕಲ್ ಅನ್ನ ನಾವು ಬೆಳೀತಕ್ಕಂತ ಸೋಯಾ ಬೆಳೆ ಏನಿದೆ ಆ ಸೋಯಾ ಬೆಳೆ ಬೀಜಕ್ಕೇನೆ ಕ್ರಾಸ್ ಮಾಡೋಣ ಅಂತ ಹೇಳಿ ಏಜೆಂಟ್ ಅರೇಂಜ್ ಅಂತಕ್ಕಂತ ಕೆಮಿಕಲ್ ಅನ್ನ ಕ್ರಾಸ್ ಮಾಡಿದ ಬೀಜಗಳು ಇವತ್ತು ಸಪ್ಲೈ ಬರ್ತಾ ಇದೆ. ಸೋಯಾಬೀನ್ ಆ ಸೋಯಾಬೀನ್ ಅನ್ನ ಇವತ್ತು ನೀವು ತಗೊಂಡೋಗಿ ಭೂಮಿಯಲ್ಲಿ ಸಾಲಲ್ಲಿ ಬಿತ್ತು ಬಿಡ್ರಿ, ಅದು ಮಾತ್ರ ಹುಟ್ಟುತ್ತೆ, ಕಳೆ ಬರಲ್ಲ. ಓ ಅಂದ್ರೆ ಆ ಕಾಳಿನಿಂದ ಬೆಳೆದಂತಹ ಸೋಯಾದಲ್ಲಿ ಏನಿದೆ ಏಜೆಂಟ್ ಅರೇಂಜ್ ಅಂತಕ್ಕಂತ ಕಂಟೆಂಟ್ ಇದೆ. ಅವ್ರಿಗೆ ಹೇಳ್ತಾರೆ, ನೀವು ತಿನ್ನೋ ಅಂತಹ ಗೋಧಿ ರೊಟ್ಟಿ ಚಪಾತಿಯಲ್ಲಿ 10 ಕೆಜಿ ಗೋಧಿಗೆ 1 ಕೆಜಿ ಸೋಯಾ ಆದ್ರೂ ಬೆಳೆಸಿ ತಿನ್ರಿ, ಅದರಲ್ಲಿ ಫೈಬರ್ ಕಂಟೆಂಟ್ಸ್ ಜಾಸ್ತಿ ಇರುತ್ತೆ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಪ್ರಚಾರ ಕೊಟ್ಟು ನಮಗ್ ತಿನ್ನಿಸ್ತಾ ಇದ್ದಾರೆ. ನಮ್ಮ ಆರೋಗ್ಯ ಏನಾಗ್ಬೇಕು? ಇದು ನಮ್ ಜನಕ್ಕೆ ಏನಂದ್ರೆ ಅಮೆರಿಕಾದವ್ರು ಏನೋ ಹೇಳ್ತಾ ಇದಾರೆ ಅಂದ್ರೆ ಅದು ವೇದ ವಾಕ್ಯ, ನಮ್ಮವರು ಏನ್ ಹೇಳ್ತಾರೆ ಅಂತಕ್ಕಂಥದ್ರ ಬಗ್ಗೆ ನೆಗ್ಲಿಜೆನ್ಸಿ. ಹೌದು, ಈ ತರದ ಇವೆಲ್ಲ ನಡೀತಾ ಇದೆ. ಈಗ ಇಲ್ಲೂ ಸಿಗ್ತಾ ಇದೆ ಏನೋ ಒಂದು ಕೆಮಿಕಲ್, ಈಗ ಬೇಡದವ್ರೆ ಓಡಾಡೋ ಜಾಗದಲ್ಲೆಲ್ಲ ಗಿಡ ಬೆಳೆಯುತ್ತೆ ಅಂದ್ರೆ ಅದನ್ನ ಜಸ್ಟ್ ಸ್ಪ್ರೇ ಮಾಡ್ಬಿಟ್ರೆ ಗಿಡಗಳು ಬೆಳೆಯೋದಿಲ್ಲ ಅಂತ ಬೆಂಗಳೂರಲ್ಲಿ ಇದೆ. 50 ml 120 rupees ಅಂತ ಮಾರ್ತಾ ಇದ್ದಾರೆ ಕೆಲವೊಂದು ಶಾಪ್ಗಳಲ್ಲಿ. ಅದನ್ನ ಕೆಲವರು ಬಳಸ್ತಾರೆ, ನನಗೂ ಗೊತ್ತಿರ್ಲಿಲ್ಲ. ಮೊನ್ನೆ ರೀಸೆಂಟ್ ಆಗಿ ಯಾರೋ ಮನೆ ಹತ್ರ ಆಗ್ತಾ ಇದ್ರು, ಏನು ಅಂದ್ರೆ ಈ ತರ ಕೆಮಿಕಲ್ ಈಗ ಹಾಕಿದ್ರೆ ಮನೆ ಮುಂದೆ ಗಿಡಗಳು ಬೆಳೀತಾ ಇರುತ್ತೆ ಅಂತೆ, ಓಡಾಡೋ ಜಾಗದಲ್ಲಿ ಎಲ್ಲ ಹಾಕ್ಬಿಟ್ರೆ ಬೆಳೆಯಲ್ಲ ಅಂತ ಆಗ್ತಾ ಇದ್ದಾರೆ.
ಇವು ನಡೀತಾ ಇದೆ. ಯಾಕೆಂದ್ರೆ ಬೇರೆಯವರು ಹೇಳಿದ ಮಾತಿಗೆ ತುಂಬಾ ಪ್ರಶಸ್ತಿ ಕೊಡ್ತಕ್ಕಂಥದ್ದು ನಮ್ಮ ಜನಗಳ ದೌರ್ಬಲ್ಯ. ಹಂಗಾಗಿ ಇವತ್ತೇನಾಗ್ತಾ ಇದೆ ಅಂತಂದ್ರೆ ಪರಿಸರ ಅಂತಕ್ಕಂಥದ್ದು ಬಹಳ ತೀವ್ರವಾಗಿ ಡ್ಯಾಮೇಜ್ ಆಗ್ತಾ ಇದೆ. ನಮ್ಮ ಅನುಕೂಲಕ್ಕೆ ನಾವೇ ಮಾಡ್ಕೊಳ್ತೀವಿ, ನಾವೇ ಮಾಡ್ಕೊಳ್ತಿರ್ತಕ್ಕಂಥ ಸ್ವಯಂಕೃತ ಅಪರಾಧಗಳು, ಸ್ವಯಂಕೃತ ಇದು ಘಟನೆಗಳಿವೆ. ನಾನು ಈಗ ಆ ಗೆರಿಲ್ಲಾ ವಾರು ಆಯಿತು, ಇವತ್ತು ಏಜೆಂಟ್ ಅರೇಂಜ್ ಅಂತಕ್ಕಂಥ ಒಂದು ಕೆಮಿಕಲನ್ನು ಅವ್ಯಾಹತವಾಗಿ ಬಳಸ್ತಕ್ಕಂಥದ್ದನ್ನ, ಯಾಕೆಂದರೆ ಆ ದೇಶನ ಒಂದು ದೇಶನ ಮಟ್ಟ ಹುಟ್ಟಡಗಿಸೋದಕ್ಕೆ ಬಳಸಿದ್ರು, ಹಿಟ್ಲರು ಸರೀನ್ ಅಂತಕ್ಕಂಥ ಗ್ಯಾಸ್ನ ಬಳಸಿದಂಗೆ. ಇವತ್ತು ಈ ಒಂದು ಏಜೆಂಟ್ ಅರೇಂಜ್ ಅಂತಕ್ಕಂಥ ಒಂದು ರಾಸಾಯನಿಕವನ್ನು ಈ ಥರದ ಬೆಳೆಗಳಿಗೆ ಬಳಸೋದಕ್ಕೆ ತರ್ತಾ ಇದ್ದಾರೆ. ಅದು ಕೆಲವು ವಿಚಾರಗಳು ಕೆಲವು ಬಾಯ್ಕಟ್ಟಾಕತ್ತೆ, ಹೇಳೋಕ್ಕಾಗಲ್ಲ, ಅಷ್ಟು ಭಯಂಕರವಾದ ಸತ್ಯಗಳಿದ್ದಾವೆ. ಇವಾಗ ನಾವು ನೋಡಿ, ಭಾರತ ದೇಶದಲ್ಲಿ ಬೆಳೆಯನ್ನು ಬೆಳಿತೀವಿ, ಆ ಬೆಳೆದ ಬೆಳೆಗೆ ಒಂದು ಹಂತಕ್ಕೆ ಪೈರು ಬೆಳೆದು ಅದರಲ್ಲಿ ಒಡೆ ಒಡೆದು ಒಡೆ ಒಡೆದ ನಂತರ ಹಾಲು ತುಂಬಿ ಕಾಳು ಕಟ್ಟಬೇಕಲ್ವ? ಹೌದು. ಹಾಲು ತುಂಬಿ ಕಾಳು ಕಟ್ಟಬೇಕಾದ ಸಂದರ್ಭದಲ್ಲಿ ಅಲ್ಲಿ ಪಾಲಿನೇಷನ್ ಆಗಬೇಕು, ಪರಾಗಸ್ಪರ್ಶ ಕ್ರಿಯೆ ಆಗಬೇಕು. ಪರಾಗಸ್ಪರ್ಶ ಕ್ರಿಯೆ ಮಾಡೋದು ಯಾವುದು? ಈ ಸಣ್ಣ ಸಣ್ಣ ಕೀಟಗಳು ಇರ್ತಾವಲ್ಲ, ಅದರಲ್ಲಿ ಪ್ರಧಾನ ಜೇನು, ನಾನಾ ತರದ ಕೀಟಗಳು ಪರಾಗಸ್ಪರ್ಶ ಮಾಡ್ತವೆ, ಅದರಲ್ಲಿ ಪ್ರಧಾನವಾಗಿ ಪಾಲಿನೇಷನ್ ಮಾಡತಕ್ಕಂಥದ್ದು ಜೇನು. ಜೇನು, ಚಿಟ್ಟೆಗಳು, ಬೇರೆ ಬೇರೆ ಕೀಟಗಳು ಇದಾವೆ. ಇವೆಲ್ಲ ಇರೋದ್ರಿಂದ, ಆ ಕೀಟ ಸಂತತಿ ಇರೋದ್ರಿಂದ ಮನುಷ್ಯ ಊಟ ಮಾಡ್ತಾ ಇದ್ದಾನೆ. ಆ ಕೀಟ ಸಂತತಿ ಜೇನ್ ಇಲ್ದಿದ್ರೆ ಪಾಲಿನೇಷನ್ ಆಗ್ಲಿಲ್ಲ ಅಂದ್ರೆ ನೀವು ಬೆಳೆದ ಬೆಳೆ ಹುಲ್ಲಾಗಿ ನಿಂತಿರ್ತದೆ, ದನ ತಿನ್ಬೋದೇ ಹೊರತು ಮನುಷ್ಯನಿಗೆ ತಿನ್ನೋದಕ್ಕೆ ಏನು ಸಿಗೋದಿಲ್ಲ. ಆ ಒಂದು ಸ್ಥಿತಿ ಬರ್ತದೆ. ಆ ಪಾಲಿನೇಷನ್ ಸಿಸ್ಟಮ್ ಅನ್ನೇ ನಾವು ಇಂತಹ ಕೀಟಗಳನ್ನ ಹಾಳು ಮಾಡ್ತಾ ಇದೀವಿ. ಹಿಂದೆ ಒಂದ್ಸಾರಿ ನಾನು ನಿಮ್ಗೆ ಹೇಳಿದ್ದೆ, ಪುನರುತ್ಪಾದನೆ ಮತ್ತು ನಿರ್ಮೂಲನೆ, ಪುನರುತ್ಪಾದನೆ ಮತ್ತು ನಿರ್ಮೂಲನೆಯ ಬಗ್ಗೆ ನಾನು ಮಾತಾಡಿದ್ದೆ ಅವಾಗ. ಹೌದು. ಪುನರುತ್ಪಾದನೆ ಅಂದ್ರೇನು, ನಿರ್ಮೂಲನೆ ಅಂದರೇನು ಅಂತಕ್ಕಂಥದ್ರ ಬಗ್ಗೆ ವಿವರಣೆಯನ್ನು ಕೊಟ್ಟು ಹೇಳಿದ್ದೆ ನಾನು. ಈಗ ಮನುಷ್ಯ ಈಗೇನು ಮಾಡ್ತಾ ಇದ್ದಾನೆ, ಈ ಪಾಲಿನೇಷನ್ ಕ್ರಿಯೆ ನಡೆಸ್ಕೊಂಡು ಹೋಗ್ತಿರ್ತಕ್ಕಂಥದ್ದು ಕೀಟಗಳು, ಕೀಟಗಳ ಸಂತತಿಯನ್ನು ನಾಶ ಮಾಡ್ತಿದ್ದೀವಿ. ಜೇನನ್ನು ಕೀಳಬೇಕಾದ್ರೆ ಗೂಡಿಗೆ ಬೆಂಕಿ ಇಡ್ತೀವಿ, ಅದರ ವಂಶ ನಿರ್ವಂಶ ಮಾಡಿಬಿಡ್ತೀವಿ, ಜೇನನ್ನು ಸವಿತೀವಿ. ಹೌದು. ಅದು ನಿರ್ಮೂಲನೆ. ಪುನರುತ್ಪಾದನೆ ಅಂತಂದ್ರೆ ಜೇನನ್ನು ಕೀಳಬೇಕು, ಹುಳವನ್ನು ಓಡಿಸ್ಬೇಕು, ಅದು ಇನ್ನೊಂದು ಕಡೆ ಗೂಡಿಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಜೇನನ್ನ ನೀನು ಸದಾ ಸವಿತಾ ಹೋಗ್ತಾ ಇರಬಹುದು. ಇದು ನಮ್ಮ ಜನಕ್ಕೆ ಗೊತ್ತಿಲ್ಲ, ಪ್ರಕೃತಿಯ ಕೊಂಡಿಗಳು ನಮ್ಮ ಜನಕ್ಕೆ ಗೊತ್ತಿಲ್ಲ, ಅರ್ಥ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಬದುಕೋದಕ್ಕೆ ಎಷ್ಟು ಹಪಹಪಿಸ್ತೀವೋ ಆ ಒಂದು ಹಪಹಪಿಕೆ ಪ್ರಾಣಿ ವರ್ಗಗಳಲ್ಲೂ ಪಕ್ಷಿ ವರ್ಗಗಳಲ್ಲೂ ಇರುತ್ತೆ. ನಮ್ಮ ಹಾಗೆ ಅದು ಜೀವಿಗಳು, ಅದನ್ನು ಇರೋದಕ್ಕೆ ಬಿಡಬೇಕು. ಅದರ ಉಳಿವು ನಮ್ಮ ಉಳಿವು ಅಂತಕ್ಕಂಥ ಭಾವನೆ ಮನುಷ್ಯ ಎಲ್ಲಿವರೆಗೂ ಬರೋದಿಲ್ವೋ ಅಲ್ಲಿವರೆಗೂ ಈ ಪ್ರಕೃತಿ ಒಂದು ಸಮತೋಲನಕ್ಕೆ ಬರಲ್ಲ, ಬರೋದಕ್ಕೆ ಸಾಧ್ಯತೆಗಳಿಲ್ಲ. ಅದಕ್ಕೆ ನಾವು ಬದುಕೋದಕ್ಕೆ ಒಂದು ಸಾರಿ ನೆನಪಿರಬಹುದು ನಿಮಗೆ, ಇಡೀ ಕರ್ನಾಟಕದಾದ್ಯಂತ ದೇಶಾದ್ಯಂತ ನುಸಿ ಕೀಡೆ ರೋಗ ಅಂತ ಬಂತು ತೆಂಗಿನ ಮರಗಳಿಗೆ. ಇಡೀ ದೇಶ ಅಲ್ಲೋಲ ಕಲ್ಲೋಲ ಆಗೋಗ್ಬಿಟ್ಟಿತ್ತು. ಕರ್ನಾಟಕದ ತೆಂಗಿನ ಬೆಳೆಗಾರರು ತಲೆ ಮೇಲೆ ಕೈಯನ್ನ ಹೊತ್ಕೊಂಡು ನಿಂತಿದ್ದು ಕೂತು ಬಿಟ್ಟಿದ್ರು ಜನ. ಹೌದು. ಏನಪ್ಪ ಈಗಾಗೋದ್ರೆ ಹೇಗೆ ಅಂತ, ನುಸಿ ರೋಗ, ಅನುಸಿ ಪೀಳೆ ರೋಗ ಕಾಡ್ತಿದ್ದಂತಹ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಂಥವ್ರು SM ಕೃಷ್ಣ ಅವರು. ಆ ಸಂದರ್ಭದಲ್ಲಿ ಅವರೇನ್ ಮಾಡಿದ್ರು, ನುಸಿ ರೋಗದ ಹತೋಟಿಗೆ ಕಾಯಿಲೆಯನ್ನ ಕಂಟ್ರೋಲ್ ತರೋದಕ್ಕಾಗಿ ಅವರೇನ್ ಮಾಡಿದ್ರು, ಹೆಲಿಕಾಪ್ಟರ್ಗಳ ಮುಖಾಂತರ ನುಸಿ ರೋಗವನ್ನ ನಿವಾರಣೆ ಮಾಡತಕ್ಕಂತ ಕೆಮಿಕಲ್ಸ್ ಅನ್ನ ಸಿಂಪರಣೆ ಮಾಡೋದಕ್ಕಾಗಿ ಹೆಲಿಕಾಪ್ಟರ್ಗಳನ್ನ ಬಳಸ್ಕೊಂಡು ತೆಂಗು ಬೆಳೀತಕ್ಕಂಥ ಪ್ರದೇಶಗಳ ಮೇಲೆ ತೆಂಗಿನ ಮರಗಳಿಗೆ ಮೇಲಿಂದ ಆ ಒಂದು ಕೀಟನಾಶಕವನ್ನ ಸಿಂಪರಣೆ ಮಾಡ್ತಕ್ಕಂತ ಇದು ಮಾಡಿದ್ರು. ಅದು ಒಂದು ಅವಧಿಯಲ್ಲಿ ತಜ್ಞರು ಕೊಟ್ಟ ಅವಧಿಯ ಆಧಾರದ ಮೇಲೆ ಸಿಂಪರಣೆ ಮಾಡ್ತಿದ್ರು. ಯಾಕೆ ಅಂದ್ರೆ ನುಸಿ ರೋಗದ ಕಾರಣವಾಗಿರ್ತಕ್ಕಂಥ ಕೀಟಗಳನ್ನ ಸಾಯಿಸೋದಕ್ಕೋಗಿ ಬೇರೆ ಸಂದರ್ಭಗಳಲ್ಲಿ ಕೀಟನಾಶಕವನ್ನ ಬಳಸಿದ್ರೆ ಪರಾಗಸ್ಪರ್ಶ ಮಾಡತಕ್ಕಂಥ ಕೀಟಗಳು ಸತ್ತೋಗ್ಬಿಟ್ರೆ ಪರಾಗಸ್ಪರ್ಶ ಮಾಡತಕ್ಕಂಥವ್ರು ಯಾರು? ಹೌದು. ಅದನ್ನ ಯಾರು ಮಾಡಕ್ ಹೋಗುದ ಮಾಡಕ್ಕಾಗತ್ತೆ ಹೋಗಿ ನಾವೇನು ಕುತ್ಕೊಂಡು ಮನೆಯಲ್ಲಿ ಮಾಡಕ್ಕಾಗತ್ತೆ? ಅದಾಗದೇ ಇರೋ ಸಂಗತಿ ಇವೆಲ್ಲ ಹೇಳಿದ್ರು. ಅನುಸಿ ಕೀಡ ರೋಗ ಅದು ಬಂದಿತ್ತು.
ಅಂತಹ ಒಂದು ಸಂದರ್ಭದಲ್ಲಿ ನಮ್ಮ ಕೇರಳ ಕಾಸರಗೋಡು ಈ ಕಡೆ ಎಲ್ಲನೂ ಈ ಗೇರು ಮರ ಗೇರ್ ಹಣ್ಣು ಅಂತೀವಿ ಅದರ ಕೊನೆಯಲ್ಲಿ ಬೀಳ್ತಕ್ಕಂಥ ಬೀಜ ಏನಿದೆ ಅದನ್ನ ಬೇಯಿಸಿ ಅದನ್ನ ಓಪನ್ ಮಾಡಿದ್ರೆ ಅದನ್ನೇ ಬಾದಾಮಿ ನಾವೇನ್ ತಿಂತೀವಿ ಗೋಡಂಬಿ ಗೋಡಂಬಿ ಅಂತೆ ದ್ರಾಕ್ಷಿ ಗೋಡಂಬಿ ಅಂತೀವ ಅದು ತಯಾರಾಗ ಮೂಲ ಅದೇ ಬೀಡದಲ್ಲಿ ಬರ್ತಕ್ಕಂಥ ಆ ಒಂದು ಮೂಲ ಬೆಳೆ ಹಾಳಾಗ್ಬಿಡುತ್ತಲ್ವಾ ಅಂತೇಳಿ ಏನೋ ಒಂದು ಇಂಥ ನುಸಿ ರೋಗಗಳೆಲ್ಲ ಬಂದಾಗ ಅದಕ್ಕೆ ಬಂದು ರೋಗವನ್ನ ನಿವಾರಣೆ ಮಾಡೋದಕ್ಕಾಗಿನೆ ಅವಾಗೂ ಕೂಡ ಎಲಿಕಾಪ್ಟರ್ಗಳಲ್ಲಿ ಕೇರಳ ಕಾಸರಗೋಡು ಸಂಪೂರ್ಣ ಗೇರು ಮರಗಳು ಎಲ್ಲೆಲ್ಲಿ ಇದಾವೋ ಅಲ್ಲೆಲ್ಲ ಎಂಡೋಸಲ್ಫಾನ್ ಅಂತಕ್ಕಂಥ ವಿಷಕಾರಕ ರಾಸಾಯನಿಕವನ್ನ ಸಿಂಪರಣೆ ಮಾಡಿದ್ರು ಆ ಸಿಂಪರಣೆ ಮಾಡಿದಾಗ ರೋಗ ಏನೋ ಹತೋಟಿಗೆ ಬಂತು ಆದರೆ ವಾತಾವರಣದಲ್ಲಿ ಬರಬಹುದ ಆ ಒಂದು ಎಂಡೋಸಲ್ಫಾನಿನ ವಿಷ ಅನಿಲ್ಲ ವಸತಿ ಪ್ರದೇಶಗಳಲ್ಲಿ ಇರತಕ್ಕಂಥ ಜನಗಳಿಗೆ ಅದು ಸ್ಪ್ರೆಡ್ ಆಯಿತು ಗರ್ಭಿಣಿ ಸ್ತ್ರೀಯರು ವಿಚಿತ್ರವಾದ ಮಕ್ಕಳನ್ನು ಹೇರೋದು ಶುರು ಮಾಡಿದ್ರು ಒಂದೊಂದು ತಲೆ ಇಷ್ಟಿಷ್ಟು ದಪ್ಪ ನಾನು ಹಿಂದೆ ತೋರಿಸಿದ್ದೆ ಈ ಒಂದು ನುಸಿ ಈ ತರದ ಒಂದು ಎಂಡೋಸಲ್ಫಾನಿನ ದುರಂತ ಏನೇನು ಆಗ್ತಿದೆ ಅನ್ನೋದನ್ನ ಜನಕ್ಕೆ ತಿಳುವಳಿಕೆ ಮೂಡಿಸೋದಕ್ಕಾಗಿ ಹಿಂದಿಯ ಖ್ಯಾತ ಚಲನಚಿತ್ರ ನಟ ಬಿಗ್ ಬಿ ಅಮಿತಾಬ್ ಬಚ್ಚನ್ ಫಾ ಅನ್ನೋ ಒಂದು ಫಿಲಮ್ ಅಲ್ಲಿ ಇಷ್ಟು ದಪ್ಪನೆಯ ತಲೆಯನ್ನ ಮಾಡಿಸಿಕೊಂಡು ಆ ಫಿಲಮ್ ಅಲ್ಲಿ ಆಕ್ಟ್ ಮಾಡಿ ಎಂಡೋಸಲ್ಫಾನಿನ ದುರಂತದ ಬಗ್ಗೆ ಚಿತ್ರವನ್ನೇ ತೆಗೆದ್ರು ಚಿತ್ರವನ್ನೇ ತೆಗೆದ್ರು ಅದು ಬೇಕಾದ ಜನ ಪಿಕ್ಚರ್ ಅನ್ನ ನೋಡಿದ್ದಾರೆ ಅದು ಆ ಒಂದು ಎಂಡೋಸಲ್ಫಾನ್ ಏನೇನ್ ಮಾಡ್ತು ಕೇರಳ ಕಾಸರಗೋಡುಗಳಲ್ಲಿ ಅಂತಕ್ಕಂಥದ್ದು ಒಂದು ವಿಜ್ಞಾನಿಗಳ ಜೀವಶಾಸ್ತ್ರದ ತಜ್ಞರ ಅಭಿಪ್ರಾಯದ ಇದನ್ನ ತಗೊಂಡ್ರೆ ಮಾನವ ಸಂತತಿ ಉಳಿಬೇಕಾದ್ರೆ ಎಲ್ಲಾ ತರದ ಜೀವಿ ವೈವಿಧ್ಯಗಳು ಉಳಿಲೇಬೇಕು ಹೌದು ಜೀವಿ ವೈವಿಧ್ಯಗಳ ನಾಶ ಮಾನವ ಸಂತತಿಯ ನಾಶ ಅಂತಾನೆ ಕರೆದು ಬಿಟ್ರು ಹಾಗಾಗಿ ಇವತ್ತು ಇಡೀ ವಿಶ್ವದಲ್ಲಿ ಜೀವಿ ವೈವಿಧ್ಯಗಳು ಸಂಪೂರ್ಣವಾಗಿ ನಶಿಸ್ತಾ ಬರ್ತಾ ಇದೆ ನಾನಾ ತರದ ಜೀವಿ ವೈವಿಧ್ಯಗಳು ನಶಿಸ್ತಾ ಇದ್ದಾವೆ ಇದರ ನಶಿಸುವಿಕೆ ತಡೆಗಟ್ಟಬೇಕಾದ್ರೆ ಕಂಟ್ರೋಲ್ ಆಗಬೇಕಾದ್ರೆ ಮನುಷ್ಯ ಎಚ್ಚರಿಕೆಯ ಹೆಜ್ಜೆಗಳನ್ನ ಇಡಬೇಕಾಗುತ್ತೆ ನಾವು ಈ ಭೂಮಿಗೆ ಬಂದಿರತಕ್ಕಂಥ ಅತಿಥಿಗಳು ಅಂತ ಮನುಷ್ಯ ಭಾವಿಸ್ಬೇಕು ಈ ಭೂಮಿಗೆ ಬಂದಿರತಕ್ಕಂಥ ಅತಿಥಿಗಳು ನಾವು ಇದೊಂದು ಕುರ್ಲಾನ್ ಬೆಡ್ಡಿದ್ದ ಹಾಗೆ ಇದರ ಮೇಲೆ ಹೇಗೆ ನಡೆದಾಡಬೇಕೋ ಹಾಗೆ ನಡೆದಾಡೋಣ ಅನ್ನೋ ಎಚ್ಚರಿಕೆಯ ನಡಿಗೆಗಳನ್ನ ಮನುಷ್ಯ ಇಟ್ಟರೆ ಮಾತ್ರ ಮುಂದಕ್ಕೊಂದು ಬ್ಯಾಲೆನ್ಸ್ ಬರೋದಕ್ಕೆ ಸಾಧ್ಯ ಆಗತ್ತೆ ಇವತ್ತು ಜೀವಿ ವೈವಿಧ್ಯಗಳ ಬಗ್ಗೆ ಏನಾದರೂ ಜೀವಿ ವೈವಿಧ್ಯಗಳು ಎಲ್ಲಿದಾವಪ್ಪ ಅಂತ ಏನಾದರೂ ನಾವು ಹುಡುಕಾಟ ಮಾಡಿದ್ರೆ ಮಾಡಬೇಕಾದ್ರೆ ಮಡಗಾಸ್ಕರ್ ಹೋಗ್ಬೇಕಾಗತ್ತೆ ಮಡಗಾಸ್ಕರ್ ಅಲ್ಲಿ ಇರತಕ್ಕಂಥ ಜೀವಿ ವೈವಿಧ್ಯಗಳು ಇವತ್ತಿನ ನಾವಿನ್ನೆಲ್ಲೂ ನೋಡಕ್ಕೆ ಸಾಧ್ಯತೆಗಳಿಲ್ಲ ಅದು ಮಡಗಾಸ್ಕರ್ ಅಲ್ಲಿ ಇದೆ ಎಂತೆಂಥ ಜೀವಿ ವೈವಿಧ್ಯಗಳು ಇತ್ತಪ್ಪ ಅಂತ ಏನಾದರೂ ನಾವು ಒಂದ್ಸರಿ ಆ ಜೀವಿ ವೈವಿಧ್ಯಗಳ ವೈಶಿಷ್ಟ್ಯ ಏನು ಅಂತ ನೋಡ್ಬೇಕಾದ್ರೆ ನಾವಿವತ್ತು ಮಡಗಾಸ್ಕರ್ಗೆ ಹೋಗ್ಬೇಕಾಗುತ್ತೆ ಅದರ ಬಗ್ಗೆ ಗಂಭೀರ ಲೇಖನಗಳಿದ್ದಾವೆ ಅದನ್ನ ಸಂಪೂರ್ಣ ಪ್ರಮಾಣದಲ್ಲಿ ಅದನ್ನು ಮಾತಾಡೋದಕ್ಕೂ ಸಮಯದ ಇದು ಆಗಲ್ಲ ಅದನ್ನ ನಾವು ನಮ್ಮ ಜನ ಅದನ್ನ ಅರ್ಥ ಮಾಡ್ಕೋಬೇಕದು ಒಂದು ಭೂಮಿಯ ಮೇಲೆ 1901 2023 ಈ ಅಂಚಿಗೆ ಏನು ಬಂದಿದ್ದೀವಿ ಈ ಅವಧಿಯಲ್ಲಿ ಭೂಮಿ ಸೂರ್ಯನ ಸುತ್ತುವಿಕೆಯಲ್ಲಿ ಹತ್ತಿರ 1-2-4-5 seconds ಅದು ಫಿಲಪ್ ಆಗಿರಬಹುದು ಅನ್ಕೋತೀನಿ ಆ ಒಂದು ಅವಧಿಯಲ್ಲಿ ಅದು ಈಗ ಇಡೀ ಒಂದು ಇದರಲ್ಲಿ ಭೂಮಿ ಸೂರ್ಯನ ಸುತ್ತುವುದರಲ್ಲಿ 1 minute ತಡ ಮಾಡಿದೆ 1 minute ತಡ ಮಾಡಿದೆ ಸೂರ್ಯನ ಸುತ್ತತಕ್ಕಂಥ ವೇಗದಲ್ಲಿ 1 minute ತಡ ಆಯಿತು ಅಂತಂದ್ರೆ ಭೂಮಿಯ ಪ್ರಖರತೆ ಸೂರ್ಯನ ಉಷ್ಣತೆ ಅಧಿಕಗೊಳ್ಳೋದಕ್ಕೆ ಆ 1 minute ತಡ ಆಗಿರೋದೇ ಕಾರಣ ಆಗ್ತಾ ಇದೆ ಅದರ ಜೊತೆಗೆ ಮನುಷ್ಯ ಮಾಡ್ತಿರ್ತಕ್ಕಂಥ ಸ್ವಯಂಕೃತ ಅಪರಾಧಗಳ ಪರಿಣಾಮವನ್ನು ಲೆಕ್ಕ ಹಾಕೊಂಡ್ರೆ ಮುಂದಿನ ದಿನಗಳಲ್ಲಿ 2-2.5 degrees Celsius ಅಷ್ಟು ತಾಪಮಾನ ರೈಸ್ ಆಗುತ್ತೆ ತಾಪಮಾನ ರೈಸ್ ಆದ್ರೆ ಸಮುದ್ರಗಳ ಉಬ್ಬೇರುವಿಕೆ ಭೂಮಿಯ ಒಡಲಾಳದ ಬಿಸಿ ಏರಿಕೆ ಒಳಗಡೆಯಿಂದ ತೆಗೆದಿರತಕ್ಕಂಥ ಖನಿಜ ಅನಿಲ ತೈಲ ನಾನಾ ಸಂಪತ್ತುಗಳ ಒಳ್ಳೆ ಹೊಡೆದಿರತಕ್ಕಂಥದ್ರ ಕಾರಣದಿಂದಾಗಿ ಇವತ್ತು ನಮಗೆ ಯಾವುದೋ ಪೆಸಿಫಿಕ್ ಸಾಗರ ಅಲ್ಲ
ಅರಬ್ಬಿ ಸಮುದ್ರ ಬಿಸಿ ಆಗ್ತಿದೆ ಅಂತ ಅನ್ಕೋ ಹೇಳ್ತಾ ಇದ್ದಾರೆ ಮಾಹಿತಿಗಳು. ಇವತ್ತು ಅರಬ್ಬಿ ಸಮುದ್ರಕ್ಕಿಂತ ಬಿಸಿ ಆಗ್ತಿರ್ತಕ್ಕಂಥದ್ದು ಸಮುದ್ರ ಅಲ್ಲ, ಭೂಮಿ ಜಾಸ್ತಿ ಆಗ್ತಾ ಇದೆ. ಆ ಭೂಮಿ ಜಾಸ್ತಿ ಬಿಸಿ ಆಗ್ತಿರೋದರ ಪರಿಣಾಮವನ್ನ ನಾವಿವತ್ತು ಎದುರಿಸಲೇಬೇಕಾಗುತ್ತೆ. ಈ ಎಲ್ಲದರ ಕಾರಣದಿಂದಾಗಿ ಅವ್ರು ಹೇಳ್ತಾರೆ, ಒಡಗಂಡ್ಲ ವಾನ ಅವಲಿಕಲ್ಲು ಮಳೆ, ಒಡಗಂಡ್ಲ ವಾನ ಅಂಬವಾನ ಕುರಿಸೇನು, ಅಗ್ನಿವರ್ಷಂ ಕುರಿಸೇನು, ಅವಲಿಕಲ್ಲು ಮಳೆ ತೀವ್ರ ಆಗತ್ತೆ, ಬೆಂಕಿ ಮಳೆ ಸುರಿಯತ್ತೆ. ಹೇಗೆ ಬರೆದ್ರು ಅವರು ಇದರ ಮಾ, ಈ ಶಬ್ದಗಳ ಅರ್ಥ ಏನು ಗೊತ್ತಿತ್ತು ಅವ್ರಿಗೆ? ಅವೆಲ್ಲವನ್ನು ಆಗಲೇ ಅವ್ರು ಕಂಡ್ರೆ ಅದು ದಿವ್ಯ ಜ್ಞಾನ, ಅತೀಂದ್ರಿಯ ಜ್ಞಾನ. ಆ ಒಂದು ಜ್ಞಾನವನ್ನು ಹೊಂದಿದ್ದಂಥವ್ರು ಮಾತ್ರ ಅನೇಕ ಕಾಲಜ್ಞಾನ ಭವಿಷ್ಯವನ್ನು ನುಡಿದಾರೆ ಹೊರತು ಎಲ್ಲರೂ ಹೇಳ್ಬೋದಾಗಿತ್ತು, ಎಲ್ಲರೂ ಹೇಳಕ್ಕಾಗಲ್ಲ. ಅದು ಅತೀಂದ್ರಿಯವಾದ ಜ್ಞಾನ, ಅವ್ರಿಗೆ ಆ ಜ್ಞಾನದಲ್ಲಿ ಗೋಚರವಾಗಿದ್ದನ್ನ ಅವರು ಒಂದು ಬರವಣಿಗೆ ರೂಪದಲ್ಲಿ ತಾಳೆಗರಿಗಳಲ್ಲೋ ಮತ್ತೊಂದು ಮಗದೊಂದರಲ್ಲೋ ಬರೆದು ಇಟ್ಟುಬಿಟ್ಟು ಹೋಗಿದ್ದಿರನ್ನೇ ಇವತ್ತು ನಮ್ಮ ಬಿ ಎಸ್ ಶೈಲೇಜ್ ಅವರು ಕೊಡೋ ತರದಲ್ಲಿ ಪೂರ್ವಜರು ದಾಖಲಿಸಿ ಇಟ್ಟಿರ್ತಕ್ಕಂಥ ವಿಷಯಗಳ ಆಧಾರದ ಮೇಲೆ ನಾನು ಇವತ್ತು ಲೇಖನವನ್ನು ಬರಿತಾ ಇದ್ದೀನಿ ಎಂದು ಕೂಡ ಅವರು ಪ್ರಾಮಾಣಿಕವಾಗಿ ಒಪ್ಪಿಕೊಂಡರು. ಅದು ಬಹಳ ಸ್ವಾಗತ ಮಾಡತಕ್ಕಂಥ ಸಂಗತಿ ಅದು.